ಏಷ್ಯನ್ ನ್ಯೂಸ್ಗೆ ಸ್ವಾಗತ. ನಾನು ಶಂಕರ್ ರಾಠೋಡ. ಮುಖ್ಯಾಂಶಗಳು. 75ನೇ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವ. ಜಿಎಸ್ ಪಾಟೀಲ್ ನೇತೃತ್ವದಲ್ಲಿ ಪಾದಯಾತ್ರೆ. ಪಾದಯಾತ್ರೆಗೆ ಅದ್ದೂರಿ ಚಾಲನೆ. ಕನಕದಾಸ ಶಿಕ್ಷಣ ಸಂಸ್ಥೆ ಸಂಸ್ಥಾಪಕ ಬಿಎಫ್ ದಂಡಿನ 88ನೇ ಹುಟ್ಟುಹಬ್ಬ. ದಣಿವರಿಯದ ದಾರಿ ಲೋಕಾರ್ಪಣೆ. ವಾರ್ತೆಗಳ ವಿವರ. ಗದಗ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಮಾಜಿ ಶಾಸಕ ಜಿಎಸ್ ಪಾಟೀಲ್ ನೇತೃತ್ವದಲ್ಲಿ ರೋಣ ಮತಕ್ಷೇತ್ರದ ಸರ್ಜಾಪುರ ಗ್ರಾಮದಲ್ಲಿ 75ನೇ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದ ಅಂಗವಾಗಿ ಪಾದಯಾತ್ರೆ ಚಾಲನೆ ನೀಡಲಾಯಿತು. ಗದಗ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ಮಾಜಿ ಶಾಸಕ ಜಿಎಸ್ ಪಾಟೀಲ್ ನೇತೃತ್ವದಲ್ಲಿ ರೋಣ ಮತಕ್ಷೇತ್ರದ ಸರ್ಜಾಪುರ ಗ್ರಾಮದಲ್ಲಿ 75ನೇ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದ ಅಂಗವಾಗಿ ಪಾದಯಾತ್ರೆಗೆ ಚಾಲನೆ ನೀಡಲಾಯಿತು. ಈ ವೇಳೆ ಗದಗ ಜಿಲ್ಲಾ ಉಸ್ತುವಾರಿಗಳಾದ ಹಸನ್ ಸಾಬ್ ದೋಟಿಹಾಳ್, ಮಾಜಿ ಶಾಸಕ ಶ್ರೀಶೈಲಪ್ಪ ಬಿದ್ರೂರ್, ಐಎಸ್ ಪಾಟೀಲ್, ವೀರಣ್ಣ ಶೆಟ್ಟರ್, ರೋಣ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಪ್ರಭು ಮೇಟಿ, ಕೆಪಿಸಿಸಿ ಹಿಂದುಳಿದ ಘಟಕದ ಉಪಾಧ್ಯಕ್ಷ ಎಚ್ಎಸ್ ಸೋಂಪೂರ್, ನರೇಗಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಮಂಜುಳಾ ರೇವಡಿ, ಮಂಜುಳಾ ಹುಲ್ಲಣ್ಣವರ್, ಶರಣಗೌಡ ಪಾಟೀಲ್, ನರೇಗಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶರಣಪ್ಪ ಬೆಟಗೇರಿ, ಗಜೇಂದ್ರಗಡ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಿವರಾಜ್ ಘೋರ್ಪಡೆ, ಜಿಲ್ಲಾ ಸೇವಾದಳ ಅಧ್ಯಕ್ಷ ಬಸವರಾಜ್ ಬೆನಕನವಾರಿ, ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಘಟಕದ ಅಧ್ಯಕ್ಷ ಮಾರುತಿ ಕಲ್ಲೋಡ್ಡರ್ ಸೇರಿದಂತೆ ರೋಣ, ನರೇಗಲ್ ಮತ್ತು ಗಜೇಂದ್ರಗಡ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಪದಾಧಿಕಾರಿಗಳು, ಬ್ಲಾಕ್ ಸಮಿತಿಯ ಎಲ್ಲ ಮುಂಚೂಣಿ ಘಟಕಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಸೇರಿದಂತೆ ಪಕ್ಷದ ಮುಖಂಡರು, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಹಾಗೂ ಪುರಸಭೆ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಪಾದಯಾತ್ರೆಯಲ್ಲಿ ಭಾಗವಹಿಸಿದರು. ಆಚರಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ನಾವೆಲ್ಲ ಯಾವ ರೀತಿಯಾಗಿ ನಮ್ಮ ಪೂರ್ವಜರು ಈ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಬಲಿದಾನವನ್ನು ಕೊಟ್ಟು ಬ್ರಿಟಿಷರ ಗುಂಡಿಗೆ ಎದೆ ಕೊಟ್ಟು ಹೋರಾಟ ಮಾಡಿ ಸ್ವಾತಂತ್ರ್ಯವನ್ನು ನಮ್ಮ ದೇಶಕ್ಕೆ ತಂದಂಥ ಎಲ್ಲ ಹಿರಿಯರು. ಆ ಚಳವಳಿ ಮತ್ತು ಹೋರಾಟ ಕಾಂಗ್ರೆಸ್ ಪಕ್ಷದಿಂದ ನಡೆದಿತ್ತು ಮತ್ತು ಅದರ ನೇತೃತ್ವವನ್ನು ಪೂಜ್ಯ ಮಹಾತ್ಮ ಗಾಂಧೀಜಿಯವರು ಹಲವಾರು ಸತ್ಯಾಗ್ರಹಗಳನ್ನು ಮಾಡಿ ಒಂದು ದೇಶಕ್ಕೆ ವಿಚಾರದಲ್ಲಿ ಈ ಪಾದಯಾತ್ರೆಯನ್ನು ಇವತ್ತು ನಾವೆಲ್ಲ ಹಾಕ್ಕೊಂಡಿದ್ದೇವೆ. ಈಗಾಗಲೇ ಸನ್ಮಾನ್ಯ ಹಸನ್ ಸಾರ್ ಅವರು ಬಹಳ ವಿಸ್ತಾರವಾಗಿ ಬಹಳ ಪ್ರಾಮುಖ್ಯವಾದಂತಹ ಇತಿಹಾಸ ಯಾವ ರೀತಿಯಾಗಿ ನಾವೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಪೂರ್ವಜರು ಬಹಳಷ್ಟು ಬಲಿದಾನವನ್ನು ಕೊಟ್ಟಿದ್ದಾರೆ ಈ ದೇಶಕ್ಕಾಗಿ. ಸ್ವಾತಂತ್ರ್ಯ ಸುಮ್ಮನೆ ಸಿಕ್ಕಿಲ್ಲ ನಮಗೆ. ಬ್ರಿಟಿಷರ ಗುಂಡಿಗೆ ಸಾವಿರಾರು ಲಕ್ಷ ಗಟ್ಟಲೆ ಜನ ತಮ್ಮ ಪ್ರಾಣವನ್ನು ಬಿಟ್ಟಂತ ಸಂಗತಿಯನ್ನು ನಾವೆಲ್ಲ ನೋಡಿದ್ದೇವೆ. ನಮ್ಮ ಪೂಜ್ಯ ಮಹಾತ್ಮ ಗಾಂಧೀಜಿಯವರು ಅವರು ಕೈಗೊಂಡಂತಹ ಅನೇಕ ಸತ್ಯಾಗ್ರಹಗಳು ಇವತ್ತು ಕಟ್ಟು ದೇವ ನಾವು ಮನಸ ಕಟ್ಟು ದೇವ ನಾವು ಗಣಸ ಕಟ್ಟು ದೇವ. ಜಾತಿ ಇಲ್ಲದ
संस्थे रोवारी राज्योत्सव प्रशस्ति पुरस्कार डॉक्टर बी एफ दंडिनवर 88ने हुट्टुहब्बव स्वग्राम द्याम हुणसियल्लि अर्थपूर्ण आचरिसलायितु। ಕನಕದಾಸ ಶಿಕ್ಷಣ ಸಂಸ್ಥೆ ರೂವಾರಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಬಿಎಫ್ ದಂಡಿನ್ ಅವರ 88ನೇ ಹುಟ್ಟುಹಬ್ಬವನ್ನು ಸ್ವಗ್ರಾಮ ದ್ಯಾಮಹುಣಸಿಯಲ್ಲಿ ಅರ್ಥಪೂರ್ಣವಾಗಿ ಆಚರಿಸಿದರು। ಕುಟುಂಬ ಸದಸ್ಯರು ಮತ್ತು ಗ್ರಾಮಸ್ಥರು ಅರ್ಥಪೂರ್ಣವಾಗಿ ಆಚರಿಸಿದರು। ಬಿಎಫ್ ದಂಡಿನ್ ಜೀವನ ಚರಿತ್ರೆ ಲೇಖಕ ಸಿದ್ದು ಯಾಪಲಪರವಿ ರಚಿಸಿದ ದಣಿವರಿಯದ ದಾರಿ ಲೋಕಾರ್ಪಣೆ ಮಾಡಿದ ಬಿಎಫ್ ದಂಡಿನ್ ಎಸಿಯನ್ನೊಂದಿಗೆ ತಮ್ಮ ಅನಿಸಿಕೆ ಹಂಚಿಕೊಂಡರು। ಇತ್ತ ರವಿ ದಂಡಿನ್ ಮಾತನಾಡಿ ಸ್ವಗ್ರಾಮದಲ್ಲಿ ಕಾರ್ಯಕ್ರಮ ನಡೆಸುವ ಮಹದಾಸೆ ಬಿಎಫ್ ದಂಡಿನ್ ಅವರದ್ದು, ಅವರ ಆಸೆಯಂತೆ ಸ್ವಗ್ರಾಮದಲ್ಲಿ ಹುಟ್ಟುಹಬ್ಬ ಆಚರಿಸಿದ್ದೇವೆ ಎಂದು ಹೇಳಿದರು। ಇದೇ ವೇಳೆ ಅನೇಕ ಗಣ್ಯರು ತಮ್ಮ ಅನಿಸಿಕೆ ಹಂಚಿಕೊಂಡರು। ಸಹಿತ ನಾವು ಧೈರ್ಯ ಅಂತ ಏನಾದರೂ ತೊಗೊಳ್ತಿದ್ದೆವು।
ಇಟ್ಕೊಂಡು ಬಸ್ಮಠ ಪಕ್ಷದಲ್ಲಿ ನಾನು ಕೌಂಟ್ ತರ್ಕಿಂತ ಬಂದಿದ್ದೆ ಅಂತ ಅಂದ್ಕೊಂಡೆ. ಏ ನಾವು ಅಲ್ಲಿಂದೇ ಸ್ಕೂಲ್ ಬಂದೆ ಅಂತ ಹೇಳಿ ಅವ್ರ ಸರ್ ಮಠಕ್ಕೆ ಬಂದ ಮಠಕ್ಕೆ ಅವ್ರು ಹೇಳ್ಕೊಂಡು ಅವ್ರಿಗೆ ಮಾಡಿದ್ರು ಬೆಳೆಸಿದ ತನಕ ಅಲ್ಲಿ ಓದಿದ್ದೆ. ಆಮೇಲೆ ಮುಂದೆ ಯೂನಿವರ್ಸಿಟಿ ಬಂದೆ ಬೇಸಿಕ್ ಯೂನಿವರ್ಸಿಟಿ ಗ್ರಾಜ್ಯುಯೇಷನ್ ಮುಗಿಸ್ಕೊಂಡ ಟ್ಯೂಷನ್ ಮೇಲೆ ಸೃಷ್ಟಿ ಕಾಲದಾಗ ಒಂದು ನಾಲ್ಕು ಜನ ಮಾಡ್ತಾನೆ ಮಾಡ್ತಾರೆ ಅದು ಆರು ವರ್ಷ ಒಂದು ದಿವಸ ಅಂತೇಳಿ ಸ್ಕೂಲ್ ಊಟ ಕೊಡ್ತೇನೆ ನಾನು. ಆಮೇಲೆ ಹುಡುಗ ಏನು ಮಾಡೋಕ್ಕಾಯ್ತು ಅಂದರೆ ಇದನ್ನು ಮಾಡೋಕ್ಕಾಯ್ತು ಹುಡುಗ ಕೊನೆಗೊಳಗೆ ಹುಡುಗರು ಅಲ್ಲೇ ತೆರಳೋದು ಮನೆಯಲ್ಲಿ ನಂಬ ಯಾಕ ಎಷ್ಟು ಮಾಡಬಾರ್ದು ಅಂತೇಳಿ ಬೆಂಗಳೂರಿನ ಪ್ರೋಗ್ರಾಮ್ ಮಾಡಿ ಅದು ಮುಂದೆ ಜೂನಿಯರ್ ಕಾಲೇಜ್ ಅಂತ ಒಂದು ಡಿಗ್ರಿ ಕಾಲೇಜ್ ಅದು ಮುಂದೆ ಅದು ಬೆಳ್ಕೊಂತ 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 ಒಟ್ಟು 65 ನಿಮಿಷ ದಿನ ಎಂಟು ಹೈಸ್ಕೂಲ್ ಅದಾವ ಎಂಟು ಜೂನಿಯರ್ ನಾನು ಪೋಸ್ಟ್ ಗ್ರಾಜುಯೇಟ್ ಫಸ್ಟ್ ಸೆಮಿಸ್ಟರ್ ಬಂದೆ. ಅದಕ್ಕೆ ಒಳ್ಳೆಯ ರೆಕ್ವೀಟ್ ನನಗೆ ಕರ್ನಾಟಕ ಮಿಶ್ರದ ಡಾಕ್ಟ್ರೇಟ್ ಗೌರವ ಡಾಕ್ಟ್ರೇಟ್ ಅದು ಓದಿ ಮಾಡಿದ್ದೆ ಅಲ್ಲ ಗೌರವ ಡಾಕ್ಟ್ರೇಟ್ ಇಷ್ಟಕ್ಕಡೆ ಮಾಜಿ ಯಡಿಯೂರಪ್ಪ ಇದ್ದಾಗ ರಾಜ್ಯ ಪ್ರಶಸ್ತಿ ಬಟ್ ಮಾನ್ಯವಾಗಿ ಭಾಳಷ್ಟು ಜನ ನನಗೆ ಸನ್ಮಾನ ಮಾಡಿದ್ದಾರೆ. ಈಗ ಮೇನ್ ಪ್ರಶ್ನೆ ಅಂತಂದ್ರೆ ಈಗ ರಾಜ್ಯೋತ್ಸವ ಅವಾರ್ಡ್ ಆಯ್ತು ಅಂದ್ರೆ ರಾಜ್ಯದಲ್ಲಿ ಅತ್ಯುನ್ನತ ಅವಾರ್ಡ್ ಅವಾರ್ಡ್ ಈಗ ನೆಕ್ಸ್ಟ್ ಏನೀಗ ಮುಂದೆ ಯಾರುವಂತದ್ದು ಭಾರತ ಸರ್ಕಾರದಿಂದ ಯಾವ್ದಾದ್ರು ಅವಾರ್ಡ್ ಕೊಡ್ಬೇಕು ಈಗ ನಿಮ್ಗೆ? ಹೌದು ಅದು ಅದು ಪ್ರಯತ್ನ ಇಲ್ಲಂತೆ ಪದ್ಮಶ್ರೀ ಪದ್ಮಶ್ರೀ ಆಮೇಲೆ ಅದಕ್ಕೆ ಮೂರು ಅದಾವ ಭೂಷಣ ಪದ್ಮಭೂಷಣ ವಿಭೂಷಣ ಅಂತೇಳಿ ಯಾವ್ದಾದ್ರು ಒಂದು ಕೊಡೋದು ಅಂತ ಅನ್ನಿಸ್ತೈತೆ. ನಾನು ಪ್ರಯತ್ನ ಮಾಡಿ ಮಾಡ್ಬೇಕಾಯ್ತು ಯಾಕಂದ್ರೆ ಎರಡು ಸಿಕ್ಕಾವಲ್ಲ ಅದು ಸಿಕ್ಕ ಸಿಗತೈತೆ ಅಂತ ತಿಳ್ಕೊಂಡಿದ್ದೆ. ಅದು ಒಂದು ಮಾಡ್ತೀನಿ ಮುಂದೆ ಯೂನಿವರ್ಸಿಟಿನೂ ಮಾಡೋಕ್ಕೆ ಪ್ರಯತ್ನ ಮಾಡೀನಿ. ಸ್ವಲ್ಪ ಏನ ನಮ್ಮ ರಾಜಕೀಯ ಲೋಕಲ್ ಇವ್ರು ಬಂದರು ಆದರೆ ಸಿದ್ದರಾಮಯ್ಯ ಸಿಕ್ಕಾಗ ಪ್ರಯತ್ನ ಮಾಡಿದ್ದೆ ನಾನು ಅವ ಮತ್ತು ಲೋಕಲ್ ಬಿಟ್ಟು ಸ್ವಲ್ಪ ಕೊಡ್ತಾರೆ ಅದು ಪ್ರಯತ್ನ ಮಾಡಿ. ಸರಸ್ವತಿ ಇಷ್ಟೆಲ್ಲ ದೊಡ್ಡ ಪ್ರಮಾಣದಲ್ಲಿ ಬರ್ತಿದ್ದಾರೆ ನಿಮಗೆ ಹೌದಾ ಸರಸ್ವತಿ, ಈಗ ಯೂನಿವರ್ಸಿಟಿ ಕಟ್ಟಬೇಕು ಅಂದ್ಕೊಂಡಿದ್ದೀರಿ, ಇಷ್ಟೆಲ್ಲ ಸಾಧನೆ ಮಾಡಬೇಕು ಅಂತಂದರೆ ಏನು ಮಾಡಬೇಕು? ಹನ್ನೆರಡು ಆಗೈತೆ ಭಾಷಣ ಮಂದಿ ಹನ್ನೆರಡು ಆಗಿ ಮನೆಗೆ ಮತ್ತೆ ಪ್ರಯತ್ನ ಮಾಡ್ತಾರಲ್ಲ ಎರಡನೇ ಪ್ರಯತ್ನ ಮಾಡ್ತೇನೆ ಈಗ ಇಷ್ಟೆಲ್ಲ ನೆನ್ಪಿಟ್ಕೋತೀನಿ ನೀವು 88 ವರ್ಷದಲ್ಲಿ. ಈಗ ನಾನು 36 ವರ್ಷ ನಾನು ಎಷ್ಟೋ ಮರೆತು ಬಿಟ್ಟಿರ್ತೇನೆ, ಮನೆಯಿಂದ ಬರಬೇಕಾದ್ರೆ ಎಷ್ಟೋ ವಿಷಯಗಳನ್ನು ಮರ್ತಿರ್ತೇನೆ, ಇವಾಗಾದ್ರೂ ಇಷ್ಟೊಂದು ವಿಷಯಗಳು ನಿಮ್ಮಲ್ಲಿ ನೆನಪಿರುತ್ತಲ್ಲ ಹೇಗೆ? ಅದೇ ಮತ್ತೆ ನೆನಪು ನೆನಪಿನ ಸಂಖ್ಯೆ ಐತೆ ಅಲ್ಲಿ ಇದು ಭಾಳ ಬರ್ತಾನೆ ಅದೆಲ್ಲ ಹೇಳಿ ಭಾಳ ಟೈಮ್ ತಗೊಂಡು ಇಲ್ಲ ಪರವಾಗಿಲ್ಲ. ನೂರ ಎಕರೆ ಹೊಡೆ ನಮ್ಮಕ್ಕ ಇದೇ ಸರ್ ನಮ್ಮಪ್ಪನ ನಮ್ಮಕ್ಕ ನಮ್ಮಪ್ಪ ಕೂಡ ನಾನು ಕಡ್ಡಿ ಹಾಕ್ತಿದ್ದೆ ನಾನು ನಮ್ಮನ್ನ ಕೂಡ ಅರ್ಧ ಕಟ್ಟಿ ಹಾಕ್ತಿದ್ದೆ ಒಂದು ಕಡೆ ಹಾಕಿದ್ದೆ ಮಂದಿ ಎರಡು ರೂಪಾಯಿ ಸಿಕ್ಕೈತೆ ಅವ್ರು ಇಬ್ಬರು ಇಷ್ಟೆಲ್ಲ ಕಷ್ಟಪಟ್ಟು ಕೊಡ್ತಿದ್ದೆ ಈಗ ಕೊಂತ ಕೊಂತ ಬ್ಯಾಟ್ರಿ ನೋಡೋಣ ಅವನ್ನೆಲ್ಲ ಸಂಬಂಧ ಹೇಳ್ಬೋದು. ಯಾಕೆ ಅಂತಂದರೆ ಈಗೆಲ್ಲ ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ ನಿಮಗೆ ರಾಜ್ಯೋತ್ಸವ ಅವಾರ್ಡ್ ಬಂದಿದೆ ಅವಾಗ ಕಾಲ್ ಮಾಡಿದ್ದೆ ನಾನು ನಿಮಗೆ, ಹಾಂ ಕಾಲ್ ಮಾಡಿದ್ದೆ ನಾನು ಯಾಕಂದರೆ ನಮಗೂ ನಿಮಗೆ ನೋಡಬೇಕು ಅಂತ ಏನು ಅದು ಮಹದಾಸ ಇತ್ತು. ರಾಜ್ಯೋತ್ಸವ ಅವಾರ್ಡ್ ಬಂದಿದೆ ಅವ್ರು ಹೇಗಿದ್ದಾರೆ ನಾವು ನೋಡಬೇಕು ಅಂತಲೇ ಇತ್ತು. ನಾನು ನೋಡಿರಲಿಲ್ಲ ಅಲ್ಲಿ ಅವಾಗ ಆರ್ ಎಸ್ ಆರ್ ನಂಬರ್ ಸಿಕ್ಕಿತ್ತು, ನೀವು ವಿಡಿಯೋ ಮಾಡಿ ಕಳಿಸಿದ್ವಿ, ನಾನು ಪ್ಲೇ ಮಾಡಿದ್ದೆ ಅವಾಗ ನಮ್ಮ ಚಾನಲ್ನಲ್ಲಿ ನಾನು ಪ್ಲೇ ಮಾಡಿದ್ದೆ. ಇವಾಗ ನಿಮಗೆ ನೋಡುವಂಥ ಭಾಗ್ಯ ಸಿಕ್ಕಿದೆ ನಿಮಗೆ, ನಿಮಗೆ ಆ ಕನ್ನಡ ಅಂಬೆ ನಿಮಗೆ ಒಲಿಲಿ, ನಿಮ್ಮ ಆಸೆಗಳು ಈಡೇರಲಿ, ಯೂನಿವರ್ಸಿಟಿನೂ ಕಟ್ಟಿರಿ. ನಮ್ಮಂಥದ್ದು ಏನು ಉತ್ತರ ಕರ್ನಾಟಕದಲ್ಲಿ ಇನ್ನೂ ಏನು ಶಿಕ್ಷಣ ಅನ್ನೋದು ಎಲ್ರಿಗೂ ಸಿಗ್ತಿಲ್ಲ ಹೌದಾ, ಶ್ರೀಮಂತರಿಗೆ ಬೇರೆ ಶಿಕ್ಷಣ ಇದೆ, ಬಡವರಿಗೆ ಬೇರೆ ಶಿಕ್ಷಣ ಇದೆ, ಆ ಎರಡನ್ನೂ ಸರಿದೂಗಿಸ್ಕೊಂಡು ಹೋಗೋದಕ್ಕೆ ಅಂತ ನೀವು ಒಂದು ಶಿಕ್ಷಣ ಸಂಸ್ಥೆನ ಮಾಡಿದ್ರಿ, ಅದು ಎಲ್ರಿಗೂ ಏನು ಶಿಕ್ಷಣವನ್ನು ಸಿಗುವಂತಾಗಲಿ ಅಂತ ನಾವು ಕೂಡ ನಮ್ಮ ಎ ಸಿ ಎನ್ ತಂಡದಿಂದ ನಿಮಗೂ ಕೂಡ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ.
ದಣ್ಣಿನ್ರವರ ಬಗ್ಗೆ ದಣ್ಣಿವರಿಯದ ದಾರಿ ಎಂಬ ಸಿದ್ದು ಆಪಲ್ ಪರಿವಾರ ಬರೆದಂತ ಪುಸ್ತಕವನ್ನು ಕೂಡ ಇವತ್ತು ಸ್ವಗ್ರಾಮದಲ್ಲಿ ಲೋಕಾರ್ಪಣೆಗೊಳ್ಳಲಿದೆ।
ಆ ರೀತಿ ಒಳಗೆ ಜಾಮೂನ್ಸ್ ಅಂದ್ರೆ ನಮಗೂ ನಮ್ಮ ತಂದೆಯವರೇ ಪ್ರೀತಿ ಮಾಡ್ತಾರಂದ್ರೆ ನಾವು ಅದನ್ನು ಪ್ರೀತಿ ಮಾಡೇ ಮಾಡ್ತೀವಿ. ಆ ರೀತಿ ಒಳಗೆ ಜಾಮೂನ್ಸ್ ಗ್ರಾಮದ ನೆನಪುಗಳನ್ನು ನಮ್ಗೆ ನನಗೆ ಇಷ್ಟು ನೆನಪದವು. ನಾನು ಯಾವಾಗ ಸುದ್ದಿಗೊಬ್ಬ ಬರೋವಾಗ ಮತ್ತು ನಮ್ಮ ತಂದೆಯವರು ಇಲ್ಲಿಂದ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವರು, ಅವ್ರಿಗೆ ಅಷ್ಟು ಪ್ರೀತಿ ಇರಬಾರ್ದು. ಆ ರೀತಿ ಒಳಗೆ ಜಾಮೂನ್ಸ್ ಗ್ರಾಮವನ್ನು ಹಲವಾರು ಸಂದರ್ಭಗಳಲ್ಲಿ ಅವರು ನೆನೆಸುವಂತಿರ್ತಾರೆ. ಇವತ್ತು ದಂಡಿನವ್ರ ಮನೆ ನಮ್ಮ ತಂದೆಯವ್ರ ಹೆಸರು ಇವತ್ತು ರಾಜ್ಯದಲ್ಲಿ ಯಾವುದೇ ಒಂದು ಹಿಂದುಳಿದ ವರ್ಗದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು 1965 ಭಾಳ ಜನಕ್ಕೆ ಕನಕದಾಸರ ಬಗ್ಗೆ ಭಾಳಷ್ಟು ಜನರಿಗೆ ಗೊತ್ತೇ ಇರಲಿಲ್ಲ ಅವಾಗ ಕನಕದಾಸರ ಬಗ್ಗೆ. ಅಂಥ ಸಂದರ್ಭದಲ್ಲಿ ಅನೇಕರು ಸಂಸ್ಥೆ ಹೆಸರನ್ನು ಇಡಬೇಕಾದ್ರೆ ಬೇರೆ ಬೇರೆ ಹೆಸರನ್ನು ಹೇಳಿದರು, ಆದ್ರೆ ಇಲ್ಲ ಕನಕದಾಸರೇ ಹೆಸರು ಇಡಬೇಕು ಅಂತೇಳಿ. ಯಾಕಂದ್ರೆ ಕುಲ ಕುಲ ಎಂದು ಹೊಡೆದಾಡಿದ್ರೆ ನಿಮ್ಮ ಕುಲದ ನೆಲೆಯನ್ನಾದರೂ ಬಲ್ಲಿರ ಬಲ್ಲಿರ ಅಂತೇಳಿ ಕನಕದಾಸರು ಅವತ್ತೇನು ಒಂದು ಒಂದು ನಾಡಿಗೆ ಸಮಾನತೆಯನ್ನು ಸಾರಿದ್ರು, ಅವ್ರ ಹೆಸರನ್ನೇ ಇಡಬೇಕು ಅಂತೇಳಿ ಮಾಡಿದಾಗ ಇವತ್ತು ಕನಕದಾಸರ ಹೆಸರಲ್ಲಿ 65 ಪ್ರಾರಂಭವಾದಂಥ ಸಂಸ್ಥೆ. ಅದಕ್ಕೆ ಅನೇಕ ಜನರು ಸಂದರ್ಭ ಬಂದಾಗ ಅನೇಕ ಜನರು ಸಹಾಯ ಮಾಡಿದ್ರು. ಅದಕ್ಕೆ ಫಕೀರಪ್ಪನವರು ಇನ್ನೂ ಅನೇಕ ತಾಲೂಕಿನ ಕಟ್ಟ ಕಡೆಯ ಹಳ್ಳಿ ಇದು ದ್ಯಾಮನಸಿ ಅಂದರೆ. ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದ ಊರಿನಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಜನಿಸಿದ ಡಾಕ್ಟರ್ ಬಿ ಎಫ್ ದಂಡಿನವರು ಬಹಳ ಕಷ್ಟಪಟ್ಟರು. ಅಂದರೆ ಅವರ ಬಾಲ್ಯದ ಬಡತನದ ದಾರುಣ ಸ್ಥಿತಿಯನ್ನು ಕೇಳಿಬಿಟ್ರೆ ಹೇಗಪ್ಪ ಈ ಮನುಷ್ಯ ಇಷ್ಟೊಂದು ಉನ್ನತವಾಗಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತ ಅನ್ನಿಸ್ತದೆ. ನಾನು 3 ದಶಕಗಳಿಂದ ಅವ್ರ ಸಂಸ್ಥೆಯಲ್ಲಿ ಇಂಗ್ಲೀಷ್ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅವ್ರನ್ನ ಭಾಳ ಹತ್ತಿರದಿಂದ ನೋಡಿದ್ದೇನೆ. ಅವರು ನಾನು ಈ ಗಣಿವರಿಯದ ದಾರಿ ಪುಸ್ತಕ ಬರೆಯುವ ಮುಂದೆ ಸುಮಾರು 100+ ನನ್ನ ಜೊತೆ ಮಾತಾಡಿದ್ದಾರೆ. ಮುಖ್ಯವಾಗಿ ಅವರ ಬದುಕಿನ ಭಾಳ ದೊಡ್ಡ ಕಥಾನಾಯಕ ಅಥವಾ ಕ್ಯಾರೆಕ್ಟರ್ ಅಂತಂದ್ರೆ ದ್ಯಾಮನಸಿ. ಅವರು ಬಾಲ್ಯದಲ್ಲಿ ಹೇಳ್ತಾರೆ, ನಾನು ನಮ್ಮ ಅಣ್ಣನ ಜೊತೆ ನಮ್ಮ ಅಕ್ಕನ ಜೊತೆ ಬದುಕು ಕಡಿದ್ರೆ ನನಗೆ 8 ಕೊಡ್ತಿದ್ರು. ಆ 8 ನಮಗೆ ಬಾಲ್ಯದ ಭಾಳ ದೊಡ್ಡ ಆದಾಯ. ಈಗ ಅವರು 60 ಕಟ್ಟಿ ಕನಕದಾಸ ಶಿಕ್ಷಣ ಸಮಿತಿ ಅಂತಂದರೆ ಭಾಳ ದ ಬಿಗ್ಗೆಸ್ಟ್ ಇನ್ಸ್ಟಿಟ್ಯೂಷನ್ ಇನ್ ನಾರ್ತ್ ಕರ್ನಾಟಕ. 100+ ಒಡೆಯರಾಗಿರುವಂಥ ಅವರು ಇವತ್ತಿಗೆ ಅವ್ರು ಮಾತಾಡಿದ್ರೆ ಬಾಲ್ಯದ ಬಡತನ, ಒಡ್ಡು ಬದುಕಡ್ದದ್ದು, ಒಡ್ಡು ಕಡ್ದದ್ದು, ಕೂಲಿ ಮಾಡಿದ್ದು, ಬೇರೆಯವ್ರ ಹೊಲದಲ್ಲಿ ಕೆಲಸ ಮಾಡಿದ್ದು, ಅದ್ರದ್ದು ಹಣ ಕೂಡಿಸ್ಕೊಂಡು ತಾವು ಉನ್ನತ ವ್ಯಾಸಂಗ ಮಾಡಿದ್ದು, 8 ಅವರು ಋಣಕ್ಕೆ ಹೋಗಿದ್ದು, ಅಲ್ಲಿ ವಾರಾನ್ನ ಅಲ್ಲ ವಾರಾನ್ನೂ ಸಿಗ್ತಿರಲಿಲ್ಲ, ಬೇರೆಯವ್ರ ಮನೆಯಲ್ಲಿ ತಾವು ವಿನಂತಿ ಮಾಡಿಕೊಂಡು ಊಟ ಮಾಡಿದ್ದು, ಇಂತಹ ಎಲ್ಲ ಸಂಗತಿಗಳನ್ನು ಅವ್ರು ಇವತ್ತಿಗೆ ನೆನಪಿಟ್ಟಿದ್ದಾರೆ. ಅವರ ಸ್ವಭಾವ ಏನಂತಂದ್ರೆ ಹಣವನ್ನು ನೀರಿನಂತೆ ಗಳಿಸು, ತೀರ್ಥದಂತೆ ಖರ್ಚು ಮಾಡೋನಂಥ ಆಟಿಟ್ಯೂಡ್, ಯಾವುದು ವೇಸ್ಟ್ ಮಾಡೋದಿಲ್ಲ. ಹಾಗಿಟ್ಕೊಂಡು ಅವರು ಸುಮಾರು ಒಂದು ಒಳ್ಳೆಯ ಪ್ರಾಧ್ಯಾಪಕ ವೃತ್ತಿ ಅವಾಗ ಕೇಲಿ ಸಂಸ್ಥೆಯಲ್ಲಿ ಪ್ರಾಧ್ಯಾಪಕರಾಗಿದ್ದರು. ಅದನ್ನು ಬಿಡೋ ಧೈರ್ಯ ಮಾಡಿದ್ರಲ್ಲ ಅದು ರಿಯಲಿ ಇಟ್ಸ್ ಅನ್ಬಿಲೀವಬಲ್, ನಂಬಲಿಕ್ಕೆ ಅಸಾಧ್ಯ. ಅದನ್ನು ಬಿಟ್ಟು ಈ ಥರ ತಮ್ಮ ಹಾಗೆ ನೊಂದಿರುವಂಥ ಹಿಂದುಳಿದ ವರ್ಗದ ಮಕ್ಕಳಿಗೆ ಒಳ್ಳೆಯದಾಗಲಿ ಅಂತ ತಿಳ್ಕೊಂಡು ಮೊದಲು ಅವರು ಕನಕದಾಸ ಶಿಕ್ಷಣ ಸಮಿತಿಯನ್ನು ಪ್ರಾರಂಭ ಮಾಡಿದ ಮೇಲೆ ಹಾಸ್ಟೆಲ್ ಮಾಡಿದರು, ಹೈಸ್ಕೂಲ್ ಮಾಡಿದರು, ಜೂನಿಯರ್ ಕಾಲೇಜ್ ಮಾಡಿದರು, ಡಿಗ್ರಿ ಕಾಲೇಜ್ ಮಾಡಿದರು, ಬಿ ಎಡ್ ಕಾಲೇಜ್ ಮಾಡಿದರು, ತಮ್ಮ ಸಂಸ್ಥೆಯನ್ನು ಹುಬ್ಳಿಗೆ ವಿಸ್ತಾರ ಮಾಡಿದರು, ಹುಬ್ಳಿಯಲ್ಲಿ ಬಿ ಎಡ್ ಕಾಲೇಜ್ ಮಾಡಿದರು, ಆಮೇಲೆ ಬೆಳಗಾವಿಗೆ ವಿಸ್ತಾರ ಮಾಡಿದರು. ಬೆಳಗಾವಿಯಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ರು ಒಬ್ಬ ಪ್ರಾಧ್ಯಾಪಕರಾಗಿದ್ದು ಕೇವಲ ಕುಟುಂಬ ನಿರ್ವಹಣೆ ಕಷ್ಟ ಆದ ಸಂದರ್ಭದಲ್ಲಿ ಆಗಿನ ಕಾಲದಲ್ಲಿ 80-90 KVSR ಕಾಲೇಜ್ನಲ್ಲಿ KSS ರಾಯಚೂರು ಮತ್ತು ಕೊಪ್ಪಳ ಜಿಲ್ಲೆಯ 1000+ ಹುಡುಗರು ಅಧ್ಯಯನಕ್ಕಾಗಿ ಬರ್ತಾಯಿದ್ರು. ಅವ್ರಿಗೆಲ್ಲ ಹಾಸ್ಟೆಲು, ಊಟದ ವ್ಯವಸ್ಥೆ, ಬಹಳ ಗುಣಮಟ್ಟದ ಶಿಕ್ಷಣ, ಕಡಿಮೆ ಫೀಸ್ನಲ್ಲಿ ಶಿಕ್ಷಣವನ್ನು ಕೊಟ್ಟು ಇವತ್ತು ಸುಮಾರು 2,00,000 ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ಕಲಿತು ಹೋಗಿ ಬೇರೆ ಬೇರೆ ಉನ್ನತವಾದ ಹುದ್ದೆಗಳಲ್ಲಿದ್ದಾರೆ. ಆಮೇಲೆ ಸುಮಾರು 2,000-3,000 ಜನ ಪ್ರಾಧ್ಯಾಪಕರು ಕೆಲಸ ಮಾಡ್ತಾರೆ. ಇವತ್ತು ಕನಕದಾಸ ಶಿಕ್ಷಣ ಸಮಿತಿ ಅಂತಂದರೆ ಭಾಳ ರೆಪ್ಯೂಟೆಡ್ ಸಂಸ್ಥೆ. ಅದರಲ್ಲಿ ಡಾಕ್ಟರ್ ಬಿ ಎಫ್ ದಂಡಿನವ್ರ ವಿಶೇಷತೆ ಏನಂದರೆ ಅವರ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಸಮತೋಲನ. ಅವರಿಗೆ ಇವತ್ತಿಗೆ 88 ಆಯಿತು. 88 ಆದರೂ ಕೂಡ ಅವರ ಆರೋಗ್ಯದ ಸೀಕ್ರೆಟ್ ಇದೆಯಲ್ಲ, ಅವರ ಸಮಚಿತ್ತ ಭಾವ, ಆಮೇಲೆ ಯಾವುದನ್ನ ಆಯ್ತು ಬಹಳ ಕೂಲಾಗಿ ತಗೊಳ್ಳೋದು, ಮತ್ತು ಇಡೀ 60 ಸಂಸ್ಥೆಗಳ ಮೇಲೆ ಗದಗಿನಲ್ಲಿ ಇದ್ದುಕೊಂಡು ನಿಗಾ ಇಟ್ಟು ಕೆಲಸ ಮಾಡೋದು. ಇವತ್ತಿಗೂ ಕೂಡ ಅವರು ಕನ್ನಡಕ ಇಲ್ಲದ ಓದ್ತಾರೆ, ಕನ್ನಡಕ ಇಲ್ಲದ ಬರೀತಾರೆ, ಕನಿಷ್ಠ ದಿವಸಕ್ಕೊಂದು 50 ಪುಸ್ತಕಗಳನ್ನ ಓದ್ತಾರೆ, ಏನೇ ಕೆಲಸಗಳನ್ನು ಮಾಡಿದರೆ ಗಂಭೀರವಾಗಿ ಮಾಡ್ತಾರೆ. ಹಾಗಾಗಿ ನಮಗೆಲ್ಲ ಇವತ್ತು ಡಾಕ್ಟರ್ ಬಿ ಎಫ್ ದಂಡಿನವರು ತಮ್ಮ 88 ಹುಟ್ಟುಹಬ್ಬವನ್ನು ನಾವೆಲ್ಲ ಹುಬ್ಬಳ್ಳಿ ಬೆಳಗಾವಿ ಅಥವಾ ಬೆಂಗಳೂರಲ್ಲಿ ಮಾಡ್ತೀವಿ ಅಂದ್ರೆ ಇಲ್ಲ,
ನನ್ನ ಊರಿಗೆ ನಾನು ಐ ಆಮ್ ವಿತ್ ಮೈ ರೂಟ್ಸ್ ನನ್ನ ಬೇರುಗಳು ನನಗೆ ಭಾಳ ಸೆಳೆತಾ ಇದೆ ದ್ಯಾಮನಸಿಲ್ಲ ನಾವು ಭಾಳ ಸರಳವಾಗಿ ಇವತ್ತು 88ನೇ ಹುಟ್ಟುಹಬ್ಬವನ್ನು ಆಚರಿಸ್ಕೋಣ ಮತ್ತು ನಾನು ಬರೆದಿರುವಂಥ ಪುಸ್ತಕ ದಣಿವಾರದ ದಾರಿಯನ್ನು ಅಲ್ಲೇ ನಮ್ಮೂರಲ್ಲೇ ನಮ್ಮೂರು ಜನರ ಜೊತೆ ಕೂತ್ಕೊಂಡು ಬಿಡುಗಡೆ ಮಾಡೋಣ ಅನ್ನುವಂಥ ಮನಸ್ಥಿತಿಯನ್ನು ಇಟ್ಕೊಂಡು ಹೇಳಿದ್ರಿಂದ ಇವತ್ತು ಸರಳವಾದ ಕಾರ್ಯಕ್ರಮ ಆಚರಣೆ ಮಾಡ್ತಾ ಇದ್ದೀವಿ ಬಟ್ ಬಿ ಎಫ್ ದಂಡಿನವರು ಒಂದು 100 ವರ್ಷ ಇದೇ ಆರೋಗ್ಯಪೂರ್ಣವಾಗಿ ನಮಗೆಲ್ಲ ಮಾರ್ಗದರ್ಶನ ಮಾಡ್ತಾರೆ ಸಂಸ್ಥೆಯನ್ನು ಇನ್ನೂ ಉತ್ತರೋತ್ತರವಾಗಿ ಬೆಳಗ್ತಾರೆ ಅನ್ನೋಂಥ ಭರವಸೆ ಇದೆ ಅವ್ರ ಮಾರ್ಗದಲ್ಲಿನೇ ಕಾರ್ಯದರ್ಶಿಯಾಗಿರುವಂಥ ಅವರ ಮಗ ರವಿ ದಂಡಿನವರು ಮತ್ತು ಮೊಮ್ಮಗ ಡಾಕ್ಟರ್ ಪುನೀತ್ ಕುಮಾರ್ ಬೆನಕನವಾರಿಯವರು ಅವ್ರ ಮಾರ್ಗದರ್ಶನದಲ್ಲಿ ಎಲ್ಲ ಪ್ರಾಧ್ಯಾಪಕರನ್ನ ವಿದ್ಯಾರ್ಥಿಗಳನ್ನು ವಿಶ್ವಾಸಕ್ಕೆ ತಗೊಂಡು ಸಂಸ್ಥೆಯನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇರೋದು ನಮಗೆಲ್ಲ ಅಭಿಮಾನದ ಸಂಗತಿ ಸರ್ ತಮ್ಮ ಹೆಸರು ನಾನು ಸಿದ್ದು ಯಾಪಲ್ಕರ್ವಿ ಕೆ ಎಸ್ ಎಸ್ನ ಸಂಗೊಳ್ಳಿ ರಾಯಣ್ಣ ಪದವಿಪೂರ್ವ ಕಾಲೇಜಿನಲ್ಲಿ ಸುಮಾರು 30 ವರ್ಷಗಳಿಂದ ಇಂಗ್ಲೀಷ್ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೀನಿ ಕನ್ನಡದ ಬರಹಗಾರ ಈಗ ನಾನು ನಮ್ಮದೇ ಬ್ರ್ಯಾಂಚ್ ತಿಮ್ಮಾಪುರದಲ್ಲಿ ಪ್ರಾಚಾರ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ ಕಾಡು ನೋಡೋದಕ್ಕೆ ಮಲೆನಾಡಿಗೆ ತೆರಳು ಸಿರಿಯ ನೋಡೋದಕ್ಕೆ ಕೋಲಾರಕ್ಕೆ ತೆರಳು ಶಿಲ್ಪಕಲೆಯನ್ನು ನೋಡೋದಕ್ಕೆ ಬೇಲೂರು ಹಳೆಬೀಡಿಗೆ ತೆರಳು ಮಲ್ಲಿಗೆನ ನೋಡೋದಕ್ಕೆ ಮೈಸೂರಿಗೆ ತೆರಳು ಒಂದು ಸಣ್ಣ ಗ್ರಾಮವಾದಂತಹ ದ್ಯಾಮನಶಿಯನ್ನು ಉತ್ತರೋತ್ತರವಾಗಿ ಬೆಳೆಯುವಂತೆ ಮಾಡಿದಂತಹ ವ್ಯಕ್ತಿಯನ್ನು ನೋಡಬೇಕಾದ್ರೆ ಡಾಕ್ಟರ್ ಬಿ ಎಫ್ ದಂಡಿಯವರನ್ನು ನೋಡುವಂತಹ ಅಭಿಮಾನದ ಮಾತನ್ನು ಹೇಳ್ತಾ ಬಹುಶಃ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂತಹ ಎಲ್ಲ ಗಣ್ಯಮಾನ್ಯರೇ ಬದುಕು ಬಹಳ ಉತ್ಕೃಷ್ಟವಾದದ್ದು ಆ ಬದುಕಿನಲ್ಲಿ ನಾವು ಸಾಧನೆ ಮಾಡುವಂಥದ್ದು ಬಹಳ ಇರುತ್ತದೆ ಬಹುಶಃ ಆದರ್ಶಗಳಿಲ್ಲದಂತಹ ಬದುಕು ಸಾಧನೆ ಇಲ್ಲದಂತಹ ಬದುಕು ಅದನ್ನು ವೇದನೆಗೆ ಕೊಡುವಂತಹ ಒಂದು ಆಸ್ಪದ ಅಂಥೇಳಿ ನನಗನ್ನಿಸ್ತದೆ ಇಲ್ಲಿ ತನಕ ಎಲ್ಲ ಗಣ್ಯಮಾನ್ಯರು ಸಹಿತ ಮಾತಾಡಿದ್ದಾರೆ ಬಹಳ ಖುಷಿ ಕೊಡುವಂಥ ಸಂಗತಿ ಏನು ಅಂತಂತಂದರೆ 88 ವಸಂತಗಳನ್ನು ಕಂಡು ಡಾಕ್ಟರ್ ಬಿ ದಂಡೇಂದ್ರ ಅವ್ರದ್ದು ಒಂದು ಆಶೆ ಏನಿತ್ತು ಅಂತಂತಂದರೆ ನಾನು ಪ್ರತಿ ಸಾರಿ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತಂತಂದರೆ ಈ ದ್ಯಾಮನಶಿ ಗ್ರಾಮವನ್ನು ನೆನಪು ಮಾಡಿಕೊಂಡೇ ಮುಂದಿನ ಕೆಲಸ ಅವ್ರು ಮಾಡ್ತಾರೆ ನನಗೆ ನನ್ನ ಈ ಗ್ರಾಮದವ್ರ ಬಹುಶಃ ನನಗೆ ಒಂದು 15ರಿಂದ 16 ಸಲ ಕರ್ಕೊಂಬಂದಾರ ಅಂದರೆ ಅವ್ರಿಗೆ ಉದ್ದೇಶ ಏನಿತ್ತು ಅಂತಂತಂದರೆ ಈ ಗ್ರಾಮವನ್ನು ನಾವೆಲ್ಲ ನೋಡಬೇಕು ಅನ್ನೋದಂತಿತ್ತು ಆದರೆ ಇದೊಂದು ಯೋಗ ಅನ್ನಲಿಕ್ಕೆ ಒಂದು ಕಾರಣ ಏನು ಅಂತಂದರೆ ಇವತ್ತೆಲ್ಲರೂ ಇಲ್ಲಿ ಸೇರಿವೆ ಭಾಳ ಅದ್ಭುತವಾದಂಥ ಈ ಕಾರ್ಯಕ್ರಮದೊಳಗೆ ಭಾಳ ಖುಷಿ ಕೊಡುವಂಥದ್ದು ಅದಕ್ಕೆ ಇಲ್ಲಿ ತನಕ ಮಾತನಾಡಿದಂಥ ಎಲ್ಲ ಹಿರಿಯರಿಗೂ ಬಹುಶಃ ಪಕ್ಕೇರಪ್ಪಣ್ಣ ಹೆಸರು ಮಾತಾಡಬೇಕಾದ್ರೆ ಅವರು ಅನೇಕ ಹಳೆಯ ತೀರ್ಮಾನಗಳನ್ನು ಮೆಲ್ಲಕ್ಕೆ ಹಾಕಿದರು ನಿಜವಾಗಲೂ ಅವಾಗ ನಾವು ಸಹಿತ ಕೆಲಸ ಮಾಡ್ತಿರುವಂತಹ ಒಬ್ಬ ಎಂಪ್ಲಾಯಿಗಳಿದ್ದರೂ ಸಹಿತ ಅದು ನೋಡಿದ್ರೆ ಆದರೆ ಇವತ್ತು ಏನಾಯಿತಂದ್ರೂ ಸಹಿತ ಎಲ್ಲರೂ ಒಂದು ಅನ್ನುವಂತಹ ಕ್ರಮದಲ್ಲಿ ಇವತ್ತು ಎಲ್ಲರೂ ಇಲ್ಲಿ ಕುಡಿವಲ್ಲ ಇದು ಇದಕ್ಕಿಂತ ದೊಡ್ಡದಾದಂಥ ಖುಷಿ ಯಾವುದೂ ಇಲ್ಲ ಅಂತ ನನಗನ್ನಿಸ್ತದೆ ಅದಕ್ಕೆ ಒಂದು ಸಣ್ಣ ಕತೆ ಹೇಳಿ ಮುಗಿಸ್ಬಿಡುತ್ತೆ ಒಬ್ಬ ಕಲಾಕಾರ ಇರ್ತಾನ ಭಾಳ ಚಲೋ ಪೇಂಟ್ ಮಾಡ್ತಿರ್ತಾನೆ ಯಾರು ನೋಡ್ತಾನ ಅವ್ರಿಗೆ ಪೇಂಟ್ ಮಾಡ್ತಿರ್ತಾನೆ ಚಲೋ ಚಲೋ ಎಲ್ಲ ಕಲಾಕೃತಿಗಳನ್ನು ಮಾಡಿ ಒಂದು ಸಣ್ಣ ಹಾಲ್ ಒಳಗೆ ಎಕ್ಸಿಬಿಷನ್ ಮಾಡ್ತಾನೆ ಅದರ ಉದ್ಘಾಟನೆಗೆ ಒಬ್ಬ ಸ್ವಾಮೀಜಿ ಬರ್ತಾರೆ ಸ್ವಾಮೀಜಿ ರಿಬ್ಬನ್ ಕತ್ತರಿಸಿ ಒಳಗೆ ಬರ್ತಾರೆ ಅವರೊಂದು ಪ್ರಶ್ನೆ ಕೇಳ್ತಾರೆ ಎಷ್ಟು ಸುಂದರವಾದಂಥ ಕಲಾಕೃತಿಗಳು ಯಾರು ಮಾಡ್ಯಾರ ಅಂತ ಕೇಳ್ತಾರೆ ಪಾಪ ಮಾಡಿ ನಾವು ಅಲ್ಲೇ ಇರ್ತಾರೆ ಸ್ವಾಮೀಜಿ ನಾನು ಮಾಡಿನಿ ಅಂತ ಹಿಂಗೆ ಕೈ ತೋರಿಸ್ತಾನೆ ಸ್ವಾಮೀಜಿ ಏನು ಮಾಡ್ತಾರೆ ಕರೀತಾರ ಸಮೀಪ ಕರೀತಾರೆ ಒಂದು ಪ್ರಶ್ನೆ ಕೇಳ್ತಾರೆ ಎಷ್ಟು ಸುಂದರವಾದಂಥ ಕಲಾಕೃತಿಗಳನ್ನು ಮಾಡಿಯಲ್ಲಪ್ಪ ಆದರೆ ನಿನ್ನ ಕೈಯೊಳಗಿನ ರೇಖೆಗಳನ್ನು ಗಮನಿಸಿಬಿಟ್ರೆ ನಿನ್ನ ಭವಿಷ್ಯ ಭಾಳ ಸುಮಾರೈತೆ ಅಂತ ಹೇಳ್ಬಿಡ್ತಾನೆ ಅದಕ್ಕೆ ಅವನು ವಿಚಾರ ಮಾಡ್ತಾನೆ ಯಾಕ್ರಿ ಏನಾಗುತ್ತೆ ಅಂತಾನ ಏನಿಲ್ಲ ದೇವ್ರು ನಿನ್ನ ಚಲೋ ಟ್ಯಾಲೆಂಟ್ ಕೊಟ್ಟಾನ ಆದರೆ ನಿನ್ನ ಭವಿಷ್ಯ ಸುಮಾರೈತಿ ನಾಳೆ ಕರೆಕ್ಟ್ 12 ಗಂಟೆ ಗೆಮ ಬಂದು ನಿನ್ನ ಒಯ್ದು ಬಿಡ್ತಾನ ಅಂತ ಹಿಂಗಿರೋ ವ್ಯಕ್ತಿ ಹೇಳಿದ್ರೆ ಹೆಂಗಾಗಬಾರ್ದು ಅದಕ್ಕೆ ಅವ ಅಂತಾನ ನೀವು ಸ್ವಾಮಿಗಳ ಇದಕ್ಕೆ ಪರಿಹಾರ ಹೇಳ್ರಿ ಅಂತ ನಾ ಪರಿಹಾರ ಹೇಳ್ತೀನಿ ಆದರೆ ನಿಮ್ಗೆ ಸಾಧ್ಯ ಇಲ್ಲ ಹೇಳರು ನೋಡ್ರಿ ಅಂತ ನಾಳೆ 12 ಗಂಟೆ ಗೆಮ ಬರತ್ತಾನ ನೀ ಏನು ಕೆಲಸ ಮಾಡ್ಬೇಕಂದ್ರೆ ನಿನ್ನಂಗೆ ಏನು 9 ಮೂರ್ತಿ ಮಾಡು ಯಮ ಬಂದಂಗೆ ನಟ್ ನಡೋ ನಿಂತು ಬಿಡು ಕಂಡೀಷನ್ ನಂಬರ್ 1 ಅಳಗಾಡಂಗಿಲ್ಲ ಕಂಡೀಷನ್ ನಂಬರ್ 2 ಮಾತಾಡೋಂಗಿಲ್ಲ ಇಷ್ಟಾದ್ರೆ ಉಳಿತೆ ನೋಡು ನೀನು ಅಂತ ಯಾರಾದರೂ ಪ್ರಯತ್ನ ಮಾಡು ಆತ್ರಿ ಸೋಮಾರ ಅಂದ ಅವತ್ತು ರಾಚರಣೆ ಪ್ರಯತ್ನ ಮಾಡ್ದ ಎಷ್ಟು ಚಲೋ ಪ್ರಯತ್ನ ಮಾಡಿದ್ದ ಅಂದ್ರೆ ಉಳಿದ ಗೊಂಬೆ ಬೇಕಾದ್ರೆ ಅಳೆಗಾಡ್ತಿದ್ದು ಅವ ಅಳೆಗಾಡ್ತಿದ್ದಿಲ್ಲ ಮರದ 12 ಗಂಟೆ ಯಮ ಬಂದ ಬಿಟ್ಟ ನಟ್ ನಡುವ ನಿಂತಿದ್ದೇವ ಯಮ ನೋಡದ ಒಬ್ಬ ಬೇಕಲ್ಲ 10 ಮಂದಿ ಅದಾರ ಅವರಂಗ ಯಾರು ನೋಡ್ಬೇಕು ಯಮ ಹಿಂಗ ಹಿಂಗ ಮಾಡ್ದ ಹಿಂಗ ಹಿಂಗ ಮಾಡ್ದ ಅವನೇನು ಅಳೆಗಾಡ್ದ ಅಳೆಗಾಡಿದ್ರೆ
ಸೆಟ್ ಹೋಗ್ಬಿಡ್ತಾನ. ಪದೇ ಪದೇ ಸ್ವಾಮಿಯವ್ರು ಹೇಳ್ಯಾರಲ್ಲ ಐಗಾಡಿ ಬಿಡತ್ತೆ. ಆದ್ರೂ ಯಮ್ಮ ಯಮ್ಮನ ಈ ಕುರ್ಚಿ ನೋಡೋಕು ನೆನಪಾಗತ್ತೆ ನನಗ, ಅದು ಕೆಂಪು ಕುರ್ಚಿ. ಅವ್ನು ಕೆಂಪು ಕುರ್ಚಿ ಹಾಕಿದ್ರು, ಯಮ್ಮ ಸುಮ್ಮನೆ ಕೂತ ಕೂತು ಏನು ಮಾಡ್ಲಿಪ್ಪ ಅಂತ. ಆದ್ರೂ ಯಮ್ಮ ಯಮ್ಮನ ಸುಮ್ಮನೆ ಎದ್ದು ಒಂದು ಡೈಲಾಗ್ ಹೊಡೆದ, ಯಮ್ಮ ಎಂತ ಸುಂದರವಾದಂತಹ ಕಲಾಕೃತಿಗಳು ಯಾರು ಮಾಡ್ಯಾರ ಅಂತ. ಯಮ್ಮ ನಾ ಮಾಡೀನಿ ಅಂದ. ಬಹುಶಃ ಸಾಯಿತೀನಿ ಅನ್ನುವಂತಹದ್ದು ಗೊತ್ತಿದ್ರು ಸಹಿತ ಮನುಷ್ಯನೊಳಗೆ ನಾನು ಅನ್ನುವಂತ ಅಹಂಕಾರ ಹೋಗುದಿಲ್ಲ. ಆದ್ರೆ ಡಾಕ್ಟರ್ ಪಿ ಎಫ್ ಗಂಡೀಂದ್ರವರ ಸಾಧನೆಯನ್ನು ನಾವು ನೋಡಿದಾಗ 65ಕ್ಕಿಂತ ಹೆಚ್ಚು ಸಂಸ್ಥೆಗಳು ನಡೆಸಿದಂತಹದ್ದು ಸಹಿತ ಇವತ್ತು ನಾವು ನೋಡಿದ್ರೆ ನಾನು ಅನ್ನುವಂತ ಅಹಂಕಾರ ಇಲ್ಲ, ನಾವು ಅನ್ನುವಂತಹ ಸಹಕಾರ ಇದೆ ಅನ್ನುವಂಥದ್ದನ್ನ ಡಾಕ್ಟರ್ ಪಿ ಎಫ್ ಗಂಡೀಂದ್ರವರು ಇವತ್ತು ತೋರಿಸಿಕೊಟ್ಟಿದ್ದಾರೆ. ಅದರಂಗೆ ದ್ಯಾಮಣ ಸೇವೆಯೊಳಗೆ ಎಷ್ಟು ಜನ ಸೇರಿರಲ್ಲ, ಇದಕ್ಕೆಲ್ಲ ದೊಡ್ಡದಾದಂತಹದ್ದು ಏನೂ ನಮಗೆ ಬೇಕಾಗಿಲ್ಲ ಅಂತ. ಮನುಷ್ಯನಿಗೆ ಬಹಳ ದೊಡ್ಡದಾದಂತ ಬೇಕಾದದ್ದು ಏನು ಅಂದ್ರೆ, ಇವತ್ತು ನಾವೆಲ್ಲ ಅನ್ಕೊಳ್ತೀವಿ ಸರ್ ಹೇಳಿದ್ರಲ್ಲ ಆರೋಗ್ಯ ಇರಲಿಲ್ಲ ಅಂದ್ರೆ ಎಲ್ಲ ಹೋದಂಗ ಅಂತೇಳಿ. ಅದಕ್ಕೆ ಆರೋಗ್ಯ ಮತ್ತು ನೆಮ್ಮದಿ ಇರುವಂತದ್ದು ಬಹಳ ಕಷ್ಟ. ಅದಕ್ಕೆ ನಮ್ಮ ಸಿದ್ದು ಆಪಲ್ ಪುರಿ ಅವರು ಬಹಳ ಬ್ಯೂಟಿಫುಲ್ ಆಗಿ ಅವರ ಚರಿತ್ರೆಯನ್ನು ಬರೆದಿದ್ದಾರೆ. ಅದು ಬಹುಶಃ ಬಹಳಷ್ಟು ಮಂದಿ ಮೇಲ್ನೋಟಕ್ಕೆ ಏನ್ ತಿಳ್ಕೊತಾರ ಅಂತಂದ್ರೆ, ಅವರು ಕಾಲೇಜ್ನಾಗ ಕೆಲಸ ಮಾಡ್ತಾರ ಅವಾಗಲಿ ಬರೀತಾರ ಅಂತೇಳಿ ಬಹಳ ಮಂದಿ ತಿಳ್ಕೊತಾರ. ಆದ್ರೆ ಪುಸ್ತಕವನ್ನ ಓದಿದಾಗ ನಮಗೇನು ಅರ್ಥ ಆಗ್ತಾರಪ್ಪ ಅಂತಂದ್ರೆ, ಗಂಡೀಂದ್ರವರನ್ನ ಕೇವಲ ಅಲ್ಲಿ ಹೊಗಳಿದಂತದ್ದಲ್ಲ, ಆ ವ್ಯಕ್ತಿತ್ವವನ್ನು ನಿರೂಪಣೆ ಮಾಡಿದ್ದು ಹೇಗೆ ಅನ್ನುವಂಥದ್ದನ್ನ ಬಹಳ ಚೆನ್ನಾಗಿ ಆ ಪುಸ್ತಕ ಹಿಡಿದು ನೋಡಬಹುದು. ಎಷ್ಟೋ ಪುಸ್ತಕ ಹಿಡಿದು ಒಮ್ಮೆಗೆಲ್ಲ ಬೀಳ್ತಾವ ವಜ್ಜಾಗಿರ್ತಾವ, ಬಟ್ ಆ ಪುಸ್ತಕ ಎಷ್ಟು ಚಂದಾಗ್ಯದಂದ್ರೆ ಬಹಳ ಲೈಟ್ ಅದ ಪುಸ್ತಕ. ಅದನ್ನ ಇಟ್ ಶುಡ್ ಬಿ ಕ್ಯಾರಿಡ್ ಫಾರ್ ಎವರ್ ಅನ್ನುವಂತ ಲೆಕ್ಕಕ್ಕೆ ಅದನ್ನು ಬರೆದಿದ್ದಾರೆ. ಹಾಗೇನೆ ಇನ್ನೊಂದವರು ಬಹಳ ಆಪಲ್ ಪುರಿ ಅವರು ಬರೆದಂತಹದ್ದು ಬಹಳ ಮುಖ್ಯ ನನಗೆ ಹಿಡಿಸಿದ್ದೇನು ಅಂತಂದ್ರೆ, ನೇರವಾದಂತಹ ಮಾತುಗಳನ್ನು ನೇರವಾಗಿನೇ ಹೇಳೋದು. ನಾವು ಕೆಲವೊಂದೆಲ್ಲ ಮುಚ್ಚಿಬಿಡ್ತೀವಿ, ನಿಮಗೆ ಸುಮ್ಮನೆ ನಗಲ ಕೇಳ್ತೀನಿ. ಮೊನ್ನೆ ಒಬ್ಬ ರೈಲ್ವೆ ಸ್ಟೇಷನ್ ಸಿಕ್ಕ, ನಾನು ಅವನು ತುಟ್ಟಿ ಸುಟ್ಟುಕೊಂಡಿದ್ದಮ್ಮ, ಎರಡೂ ತುಟ್ಟಿ ಸುಟ್ಟು ಬಿಟ್ಟಿದ್ದು. ಗಾಬರಿ ಅನ್ನೆ ಬೈಲಿ ಅನ್ನೆ, ತುಟ್ಟಿ ಯಾಕೆ ಸುಟ್ಟುಕೊಂಡೆ ಅಂದೆ. ಏನಿಲ್ಲೋ ಇದು ಸರ್, ನಾನು ಹೆಂಡ್ತೀನಿ ಇವತ್ತು ತವರು ಮನೆಗೆ ಕಳ್ಸಕ್ಕೆ, ಹಿಂದಿನ ಡಬ್ಬ್ಯಾಗ ಸೀಟ್ ಸಿಕ್ತು, ಆಕೆ ಹೋದ ಖುಷಿಗೆ ಇಂಜಿನ್ಗೆ ಹೋಗಿ ಮುದ್ದು ಕೊಟ್ಟಿನಿ ಅಂದೇವ. ನೆನಪಿರ್ಲಿ ಯಾಕೆ ಅದನ್ನ ಹೇಳಿದೆ ಗೊತ್ತ, ನೀನು ಇಂಥವೆಲ್ಲ ಬಂದಿರ್ತಾರ. ಆದ್ರೆ ನೇರವಾಗಿ ಹೇಳುವಂತದ್ದನ್ನ ಬಹಳ ಬ್ಯೂಟಿಫುಲ್ ಆಗಿ ನಮ್ಮ ಸಿದ್ದು ಆಪಲ್ ಪುರಿಯವರು, ಇದು ಒಂದೇ ಪುಸ್ತಕ ಅಲ್ಲ ಅವರು ಬರೆದದ್ದು. ಅವರು ಇಂಗ್ಲೆಂಡ್ಗೆ ಪ್ರಯಾಣ ಮಾಡಿದರು, ಆ ಪ್ರವಾಸ ಕಥನವನ್ನು ಬರೆದಿದ್ದಾರೆ. ನಮ್ಮ ತೋಂಟದ ಸುಂದರಿಂಗ ಮಹಾಸ್ವಾಮಿಗಳು ಹಗಲಲ್ಲೇ ಸಂಜೆ ಆಯಿತು ಅನ್ನುವಂಥ ಪುಸ್ತಕ ಬರೆದು ಬಹಳ ಬ್ಯೂಟಿಫುಲ್ ಆಗಿ ಅದರ ನಿರೂಪಣೆ ಆಗಿದೆ. ಅದು ನನಗೆ ಬಹಳ ವಿಶೇಷ. ಅದಕ್ಕಿಂತ ಮತ್ತೊಂದು ಅದರಲ್ಲಿ ವಿಶೇಷ ಏನಿದೆ ಅಂದರೆ ಸರಳ ಶೈಲಿಯಲ್ಲಿ ಅದು ಬರುತ್ತದೆ. ಆ ಸರಳ ಶೈಲಿಯಲ್ಲಿ ಬಂದಾಗ ಅದು ಬಹುಶಃ ನನಗನ್ಸೋ ಮಟ್ಟಿಗೆ ಇನ್ನೂ ಪುಸ್ತಕ ದೊಡ್ಡದಾಗಬೇಕಾಗಿತ್ತು. ಆದರೆ ಅದನ್ನು ಕಾಂಪ್ರಿಹೆಂಡ್ ಮಾಡಬೇಕಾದ್ರೆ ಬಹಳ ಕಷ್ಟ ಆಗ್ತವ್ರಿ. ಯಾಕಂದ್ರೆ ದಂಡಿನ ಸರ್ಗೆ ಕೆಲವೊಂದು ವಿಷಯಗಳು ಹೇಗಿತ್ತು ಅಂದರೆ, ಡ್ಯಾಮನಿಷಿ ಒಳಗೆ ಆದಂಥ ಪ್ರತಿಯೊಂದನ್ನು ನೆನಪು ಪಡ್ಕೊಂಡಿರೋ. ಇವತ್ತಿಗೂ ನಾನು ಅವ್ರ ಜೊತೆ ಬರ್ತಿರ್ಬೇಕಾದ್ರೆ ಇದು ಇಲ್ಲಿ ನನ್ನ ಸಾಲಿತ್ತು, ಇಲ್ಲಿ ನಾನು ಕಲಿತಿದ್ದೆ, ಇಲ್ಲೇ ಹಳ್ಳ ಬರ್ತಿತ್ತು, ಪುಸ್ತಕ ಕೈ ಮೇಲೆ ಇಟ್ಕೊಂಡು ಹೋಗ್ತಿದ್ದೆ. ಇವೆಲ್ಲ ಮೆಲುಗು ಹಾಕುವಂತೆ ಒಬ್ಬ ವ್ಯಕ್ತಿ ಎಷ್ಟು ದೊಡ್ಡ ಎತ್ತರಕ್ಕೆ ಬೆಳೆದರೂ ಸಹಿತ ಗ್ರಾಮವನ್ನು ಮರೆಯಲಿಲ್ಲಲ್ಲ, ಅದು ಅವರ ದೊಡ್ಡತನ ಅಂತಲೇ ನಾನು ಹೇಳ್ಕೊಳ್ತೇನೆ. ಯಾಕಂದರೆ ನಾವು ಬಹುಶಃ ಹೆಂಗೆ ಹೇಳ್ತೀವಿ ಅಂತಂತಂದರೆ, ನಮ್ಮ ಗ್ರಾಮವನ್ನು ನಾವು ನೆನಪಾರಿದ್ದೀವಿ ಅಂತಂತಂದರೆ ಬಹುಶಃ ನಾವು ಇದ್ದೂ ವೇಷ್ಟ ಅಂತ ಅನ್ನಿಸ್ತದೆ. ಅದಕ್ಕೆ ಜನನೀ ಜನ್ಮಭೂಮಿ ಅಷ್ಟೇ ಸ್ವರ್ಗಾದಪಿ ಗರಿಯಸಿ ಅಂತ ಹೇಳ್ತಾನೆ. ಅದಕ್ಕೆ ಇವೆಲ್ಲರೂ ಯಾವ ನೆನಪಿಟ್ಟುಕೊಳ್ತಾನೆ ವ್ಯಕ್ತಿ, ಅವ್ರು ಸ್ವಲ್ಪ ಅಹಂಕಾರ ಇಲ್ಲ, ಯಾವುದು ಅವರಲ್ಲಿ ಅಂಥದ್ದೇನೂ ಇಲ್ಲ. ನಾನು ಇವತ್ತಿಗೆ 65 ಶಿಕ್ಷಣ ಸಂಸ್ಥೆಗಳ ಒಡೆಯ ಅಂತಂದ ಮೇಲೆ ಕ್ವಾಂಟೇಸ ಕಾರ್ ಒಳಗೂ ಅವರು ಬರಲಿಲ್ಲ, ಯಾವುದೇ ಐಷಾರಾಮಿ ಜೀವನವನ್ನು ಕೇಳಲಿಲ್ಲ. ಅದಕ್ಕೆ ಅವರ ಮೊಮ್ಮಗ ಮೊನ್ನೆ ಅಂದರು, ತಮ್ಮ ಅಜ್ಜ ಅಜ್ಜಿಗೆ ಪ್ರೀತಿಯಿಂದ ಅಂದ್ರೆ, ಇವರು ನಿಮಗಿಬ್ಬರಿಗೂ ಡೆಲ್ಲಿ ಪ್ರಯಾಣ ಮಾಡಿಸ್ತೀನಿ ಬರ್ತೀರನ್ನ ಅಂತ ಕೇಳಿದ್ರೆ ದಂಡಿನ ಸರ್ ಒಂದ ಮಾತು ಹೇಳಿದ್ರು, ಡೆಲ್ಲಿಗೆ ಹೋಗಿ ಏನು ಮಾಡ್ತೀವಿ, ದ್ಯಾಮಣಿಸಿ ಕರ್ಕೊಂಡು ಹೋಗಂದ್ರು. ಅದು ಬಹಳ ದೊಡ್ಡದು. ಅಂದರೆ ಯಾಕೆ ಹೇಳಿದೆ ನಾನು ಅಂತಂತಂದರೆ, ಈ ಪುಸ್ತಕದಲ್ಲಿ ಆಪಲ್ ಪುರಿ ಅವರು ಹೇಳಿದ ಹಾಗೆ, ದ್ಯಾಮಣಿಸಿ ಬಿಟ್ಟು ದಂಡಿನ ಸರ್ ಇಲ್ಲ, ದಂಡಿನ ಸರ್ ಬಿಟ್ಟು ದ್ಯಾಮಣಿಸಿ ಇಲ್ಲ. ಅವ್ರು ಯಾವತ್ತಲ್ಲೂ ಅಂತಿದ್ರು, ನಾವು ಅವ್ರಿಗೆ ಏನಂತಿದ್ವಿ ಅಂತಂತಂದರೆ, ಸರ್ ಅಲ್ಲಿ ಬರ್ಲಿಕ್ಕೆ ನಮಗೆ ಕಷ್ಟ, ಹೀಗೆಲ್ಲ ಹೇಳಿ ಏನನ್ನು ಸಬೂಬುಗಳನ್ನು ಹೇಳಿ ದಾಟಿಸಿ ಹಾಕ್ತಿದ್ವಿ. ಆದ್ರೆ ಈಗ ನಮಗೇನಾಗಿದೆ ಅಂದ್ರೆ, ಈಗ ನನಗನ್ಸ ಮಟ್ಟಿಗೆ ಬಹುಶಃ ಈಗ ಒಂದು 15 ಸಲ ಬಂದಿನ ದ್ಯಾಮಣಿಸಿಗೆ, ಇದು 16ನೇ ಸಲ ಅಂತ ಅನ್ಕೊಳ್ತೀನಿ. ಇಲ್ಲೇ ಇದ್ದು ಬಿಡ್ಬೇಕನೋ ಅಂತ ಅನ್ಸುತ್ತೆ ನಿಮ್ಮನ್ನು ನೋಡಿಬಿಟ್ರೆ. ಆದ್ರೂ ಮತ್ತೆ ಅಲ್ಲಿ ಹೇಳ್ತೀನಿ ನೆನಪಕ್ಕಳಲ್ಲ, ವಾಪಸ್ ಹೋಗ್ತೇನೆ. ಹಾಗೆ ಮತ್ತೆ ಇಲ್ಲಿ ಅಗಿ ಇರ್ಬೇಕಲ್ಲ, ಅದು ಒಂದು ಬಂದ್ರೆ ನಾವು ಅದೇ ಏನೇ ಇದ್ರು ಸಹಿತ ಬದುಕನ್ನು ಕಟ್ಟಿಕೊಳ್ಳುವಂತ ರೀತಿ ಬಹುಶಃ ಇವತ್ತು ಏನಾದ್ರೂ ಇದ್ರೆ ಅದು ದಂಡಿನ ಸರ್ ಅಷ್ಟೊಂದು ಕೇವಲ 2 ಲಕ್ಷ 3 ಲಕ್ಷ ವಿದ್ಯಾರ್ಥಿಗಳಿಗೆ ಕೊಟ್ಟಂತ ಶಿಕ್ಷಣ ಅಲ್ಲದೇ ಸುಮಾರು ಲಕ್ಷಾಂತರ ಕುಟುಂಬಗಳು ಇವತ್ತು ಬದುಕಲಿಕ್ಕೆ ಅವರು ಕಾರಣ. ನಿರಂತರವಾಗಿ ನಾನು ಅವ್ರನ್ನ
ನನ್ನ ಕುಟ್ಟಿ ಪಟ್ಟಣಗಳ ಬಗ್ಗೆ ಇರ್ತಕ್ಕಂಥ ಗೌರವವನ್ನು ವ್ಯಕ್ತ ಮಾಡೋಕ್ಕೆ ಒಂದು ಅವಕಾಶ ಕೈಗೊಂಡ ಜಾಮುಡ್ಸಿ ಅಂತ ಸಣ್ಣ ಹಳ್ಳಿಯೊಳಗಿಂದ ಗದಗಿನೊಳಗೆ ಒಂದು ಶಿಕ್ಷಣ ಸಾಮ್ರಾಜ್ಯವನ್ನು ಕಟ್ಟತಕ್ಕಂಥ ನಿಟ್ಟಿನೊಳಗೆ ಬಹುಶಃ ಕೆಲವೊಂದು ಕೆಲವು ರೀತಿ ಮಾತಾಡೋರು ಅದಾರ ಇಲ್ಲಂತಲ್ಲ ಅವ್ರು ಯಾರು ಯಾವುದಕ್ಕೂ ತಿಳಿಕೆಟ್ಟಿರೋದನ್ನ ಬಹುಶಃ ದಂಡಿನ್ ಸರ್ ಈ ಎತ್ತರಕ್ಕೆ ಬೆಳೆದಾರ ಅಂತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥ ಒಂದು ಸನ್ನಿವೇಶ ಅದಕ್ಕೆ ನಾವು ನಿರಂತರವಾಗಿ ನನ್ನ ಸ್ಮೃತಿಯೊಳಗೆ ಅವ್ರಿಗೆ ಗೌರವ ಸ್ಥಾನ ಐತಿ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಇಚ್ಛೆಪಡ್ತೀನಿ ಒಂದು ಎರಡು ಯಾರು ಶಿಕ್ಷಣ ಸಂಸ್ಥೆ ಕಟ್ಟಬಹುದು ಸುಮಾರು 60 ಸಂಸ್ಥೆಗಳನ್ನು ಕಟ್ಟಿದಂತ ಕೀರ್ತಿ 65 ಸಂಸ್ಥೆಗಳನ್ನು ಕಟ್ಟಿದಂತ ಕೀರ್ತಿ ಬಹುಶಃ ಅವ್ರ ಕರ್ತೃತ್ವ ಶಕ್ತಿ ಬಂದ್ರೆ ಯಾವಾಗ ಮಾತಾಡ್ಕೊಂಡು ಹೇಳ್ತಿದ್ರು ನಾನು ಒಂದು ಹಾಸ್ಟೆಲ್ ಮಾಡಿದ್ದೆ ಹಾಸ್ಟೆಲ್ ಆ ಹಾಸ್ಟೆಲ್ಗೆ ಎಷ್ಟು ಕಷ್ಟದಿಂದ ಆ ಹಾಸ್ಟೆಲ್ ಕಟ್ಟಿದ್ರು ಅಂತಕ್ಕಂಥ ಮಾತನ್ನ ನಮ್ಮ ಮುಂದೆ ಸಾಕಿತ್ತು ಯಾವ ಒಂದು ಸಂದರ್ಭ ನಾವು ಅವ್ರ ಕುಂತು ಮಾತಾಡೋ ಮುಂದೆ ಎಲ್ಲ ಕಥನಗಳನ್ನು ಹೇಳಿದ್ರು ಮ್ಯಾಟ್ರಿಕ್ ಮುಗಿಸೋಗ್ಯ ನೋಡ್ರಿ ಅವರು ಮ್ಯಾಟ್ರಿಕ್ ಮುಗಿಸೋಗ್ಯಾರೋಣಿಂದ ಬೆಳಗಾವ್ ಮತ್ತೆ ಊರಿಗೆಲ್ಲ ಬರ್ತಾ ಇರ್ತಾರ ಅಲ್ರಿ ಗದ್ದಿನಾಗ ಕಲ್ತಿಲ್ಲ ಇದೇನಿಲ್ಲ ರೋಣದಾಗ ರೋಣ ಮ್ಯಾಟ್ರಿಕ್ ಮುಗಿದೈತಿ ಮ್ಯಾಟ್ರಿಕ್ ಮುಗಿತಲ್ಲ ಕಲಿಯಕ್ಕ ಇವರು ಸ್ವಾಮಿ ಮಟ್ಟದಾಗ ಅಲ್ಲ ಬೆಳಗಾವದಾಗ ಅವ್ರು ಸರ್ ಹೇಳಿದ್ದೆ ನಾನು ನಿಮಗೆ ಜಾಮಂತಿ ಹೆಸರು ಬರ್ಬೇಕಾದ್ರೆ ಅವರಿಂದನೇ ಬಂದತ್ತೆ ಉಳಿದವ್ರು ಯಾರಿಂದನೇ ಇಲ್ಲ ಅವ್ರ ಒಬ್ಬರಿಂದನೇ ಜಾಮಂತಿ ಎಲ್ಲ ಕಡೆ ಕರ್ನಾಟಕ ತುಂಬಾ ಆಚೆ ಬರ್ತದೆ ಅವರಿಂದನೇ ಸುಮಾರು ಎಷ್ಟು ಮನೆಗಳಿದ್ದಾರೆ ಇಲ್ಲೊಂದು ಭಾಳ ಒಂದು ಈಗ 60 ಮೊದಲು 60-70 ಈಗ 100 ಎರಡು ಬರ ಬಂದವ್ ಈಗ ಮೊದಲು 60-70 ಮನೆ ಅಟ್ಟ ಆಯ್ತು ಮೊದಲು ಹಳೆ ಊರ ಅಟ್ಟ ಆಯ್ತು ಈಗ ಸ್ವಲ್ಪ ಡಿವೈಡ್ ಆಗಿರಲ್ಲ 100 ಎರಡು ಬರ ಬಂದಿರ್ತೀವಿ ಎಲ್ಲ ವಯಸ್ಸಿನ ಎಲ್ಲರೂ ತೀರ್ಕೊಂಡು ಬೆಸ್ಟಪ್ಪ ಸಣ್ಣವ ಭೀಮಪ್ಪ ಇವರಿಗೆ ನಮ್ಮ ಸರ್ ವಾಯಕಿನ ಸಣ್ಣ ಇರ್ಬೇಕಾದ್ರೆ ಅದರ ಒಬ್ಬರ ಇರ್ಬೇಕು ಇನ್ನ ನೌಕರಿ ಮಾಡ್ತೇವೆ ಅವ್ರು ಇದೇ ಊರಾಗ ಹುಟ್ಟದ ಬಡತನ ರೀತಿಯಿಂದ ಕಲ್ತಾರ ಬೋರ್ಡಿಂಗ್ ಊಟ ಮಾಡ್ಯಾರ ಈಗ ಇಷ್ಟು ದೊಡ್ಡದು ಏನು ಶಿಕ್ಷಣ ಸಂಸ್ಥೆ ಕಟ್ಟಿದ್ದಾರೆ ಅದ್ರ ಬಗ್ಗೆ ಯಾವತ್ತಾದ್ರೂ ನಿಮ್ಮ ಹತ್ರ ಮಾತಾಡ್ತಾರ ನಾವೇನಿದ್ರು ಸಂಸ್ಥೆದಾಗ ಅದಾರ ನಮ್ಮ ಹತ್ರ ಮುಂದೆ ನಾನು ಅದ್ರ ಮಾತಾಡಿದ್ರೆ ನನಗೆ ಹೇಳ್ಯಾರ ಅವರು ಎಷ್ಟು ಮನೇಲಿ ಇಲ್ಲಿ ಕಟ್ಟಿದ್ದೆ ತ್ರಾಸ್ನಾಗ ನಾನು ಗಡಿ ಕಲಿತು ಲೆಕ್ಚರ್ ಲೆಕ್ಚರ್ ಮಾಡ್ಕೊಂತಾನ ಈ ಕೆಲಸ ಮಾಡಿದ್ರು ಆಮೇಲೆ 73 ದೇವರ ಇವ್ರ ಯಾರು ರಾಮಕೃಷ್ಣ ಇವ ದೇವೇಗೌಡ ಬೊಮ್ಮಾಯಿ ಅವರಿಂದಾಗಿ ಪತ್ರಿಕೆ ಭಾಳ ಅಂತ ಅವರಿಂದ ಮುಂದೆ ಹೊಟ್ಟೆಗೆ ಸೋತಿದ್ದೆ ಸೋತಿದ್ದು ಅದಕ್ಕೆ ಕುರುಡಿಯಾರು ಅಪೋಸ್ ಇದ್ರಿ ಇವರಿಗೆ ಅಪೋಸ್ ಇದ್ರ ಅದನ್ನ ಅವರು ನೌಕರಿಯಿಂದ ಮತ್ತೆ ಟ್ರಾನ್ಸ್ಫರ್ ಮಾಡಿದ್ರು ಅವಂತ ಗೇಲಿಗೆ
ಟ್ರಾನ್ಸ್ಫರ್ ಮಾಡಿದ್ರೆ ರಿಸೈನ್ ಮಾಡಿ ಒಂದು ವರ್ಷ ಒಪ್ಪತ್ತು ಹೋಗಿ ರಿಸೈನ್ ಮಾಡಿ ಕಾಟ ಆಮೇಲೆ ಸಂಸ್ಥೆ ತಗೊಂತ ಬಂದರು ಅಭಿವೃದ್ಧಿ ಮಾಡೋದು ಅವ್ರು ಇವರು ಮಠ ಏನೋ ಯಾರಿಗೂ ಕೊತ್ತಕ್ಕಿಲ್ಲ ಯಾವ ನೌಕರಿದಾರಿಗೆ ತೊಂದರೆ ಇಲ್ಲ ಅದರಂಗೆ ಮುಂದೆ ನಾವು ಬರಿಲ್ಲ ಅಂತ ನಾವು ಮಕ್ಕಳಿಗೆ ಯಾರು ಬೇಡ್ಕೊಂತೀವಿ ಅಂದ್ರೆ ಒಟ್ಟಾರೆ ನಿಮ್ಮೂರ ಹೆಸರು ಬಂದಿರೋದಕ್ಕೆ ಅವರೇ ಅವರೇ ಕಾರಣ ಮತ್ತೆ ಯಾರಿಂದ ಅಲ್ಲ ನಮ್ಮ ಕರ್ನಾಟಕ ಜಾಮೂನ್ ಸೇಲ್ ಐತೆ ಅಂತ ಗೊತ್ತಿದ್ದಿಲ್ಲ ನಕಾಸೆಗೇನಿಲ್ಲ ಇವತ್ತಿಗೆ ನಕಾಸೆಗಿಲ್ಲ ದಂಡಿನವರಿಂದ ನಾನು ಸಹ ನಿಮ್ಮ ಊರಿಗೆ ಇದೇ ಫಸ್ಟ್ ಟೈಮ್ ಬಂದಿದ್ದೇನೆ ಅವ್ರ ಕಡೆಯಿಂದಾನೆ ಬಂದಿದ್ದೇನೆ ಈಗ ನಾನು ಅವ್ರ ಸ್ವಲ್ಪ ಕಡಿಮೆ ಮಾಡೀನಿ ಅವನ್ನೆಲ್ಲ ತಮ್ಮ ಜೀವನದ ಏನೈತೆ ಇತಿಹಾಸ ನನ್ನ ಮುಂದೆ ಹೇಳ್ತಿದ್ರು ಕುಂತು ಈಗ ಅವರು ನಾಲ್ಕು ಮುದ್ದೆ ನಾ ಕೆಳಕು ಮುದ್ದೆ ಅವ್ರು ಕುಂತು ನೆಲಕ ಮಾತಾಡ್ತಾರೆ ಅವನ್ನೆಲ್ಲ ನನ್ನ ಮುಂದೆ ಹೇಳ್ತಿದ್ರು ಅವ್ನಿಗೆ ಕೇಳ್ಕೊಂತು ನಾನು ಇಟ್ಕೊಂಡಿನಿ ಈಗ ಬೇರೆ ಬೇರೆಯವ್ರ ಜೋಡಿ ಅಂದ್ರೆ ಬೇರೆ ಬೇರೆ ಸಮಾಜದವ್ರ ಜೋಡಿ ಅವ್ರದ್ದು ಒಡನಾಟ ಎಲ್ಲ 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 ನಮ್ಮ ಇಲ್ಲಿ ಈ ಊರಾಗ ಭಾಳ ಆದ್ರೆ ಒಂದು ಹೆಚ್ಚು ಮನೆ ಒಂದು ನಾಲ್ಕು ಅದಾವೆ ಲಿಂಗಾಯತರು ಒಂದು ನಾಲ್ಕೈದು ಮನೆ ಇದಾವೆ ಅವ್ರು ಬಿಟ್ಟು ಬಿಟ್ಟು ಒಂದು ಒಂದ ನಮ್ಮ ಸಮಾಜದಾರ ಅದು ಬೇರೆ ಸಮಾಜದಾರ ಯಾರು ಇಲ್ಲರಿ ಸಂಬಂಧ ಇವ್ರಿಗೆ ಬಂದ್ರೆ ಎಲ್ಲರ ಮನೆಗೆ ಹೋಗಿದ್ರು ಈಗ ವಯಸ್ಸಿಗೆ ಆಗೈತಲ್ಲ ಬೇರೆ ಆಗ್ರಿ ತಮ್ಮ ಇಲ್ಲ ಬರ್ತಾ ತಿಂದಿರ್ತಾರೆ ಹೋಗ್ತಾರೆ ಯಾರು ಬಂದ್ರೆ ಮೊದಲನೇ ಹಿರಿಯೋದ್ರ ಈಗಿನ ಹುಡುಗರಿಗೆ ಅಂತ ಗೊತ್ತಿಲ್ಲ ಈಗ ನಮ್ಗೆ ಏನು ತಿಳಿಕಿದ್ದಾರೆ ಅಂತ ಬಯಕಿದ್ದಾರೆ ನಿಮ್ಮಪ್ಪ ಹೆಣ್ಮಕ್ಳು ಇಬ್ರು ಗಂಡ್ಮಕ್ಳು ಆಮೇಲೆ ಕಾಕಮ್ಮ ಈಗ ಮತ್ತೊಮ್ಮೆ ಮುಖ್ಯಾಂಶಗಳು 75ನೇ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವ ಜಿಎಸ್ ಪಾಟೀಲ್ ನೇತೃತ್ವದಲ್ಲಿ ಪಾದಯಾತ್ರೆ ಪಾದಯಾತ್ರೆಗೆ ಅದ್ದೂರಿ ಚಾಲನೆ ಕನಕದಾಸ ಶಿಕ್ಷಣ ಸಂಸ್ಥೆ ಸಂಸ್ಥಾಪಕ ಬಿಎಫ್ ದಂಡಿನ 88ನೇ ಹುಟ್ಟುಹಬ್ಬ ದಣಿವರಿಯದ ದಾರಿ ಲೋಕಾರ್ಪಣೆ ಇವಿಷ್ಟು ಇಂದಿನ ಸುದ್ದಿಗಳು ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಎಸ್ಎನ್ ನ್ಯೂಸ್ ಗಜೇಂದ್ರಡ ವಂದನೆಗಳು